Doing things because everyone else is doing it. Welcome to my channel, Live Life with Dr. Lalita Padgal. Doing things because everybody else is doing it. ಕೆಲವೊಂದು ಸತಿ ಇದು ಒಳ್ಳೆಯದು ಆಗುತ್ತೆ, ಕೆಲವೊಂದು ಸತಿ ಇದು ಕೆಟ್ಟದು ಆಗುತ್ತೆ. ಹೇಗೆ ಒಳ್ಳೆಯದಾಗುತ್ತೆ ಅಂತ ಕೇಳ್ತೀರಾ? ಈಗ ಬೇರೆಯವರು ಎಕ್ಸಸೈಸ್ ಮಾಡ್ತಿದ್ದಾರೆ ಅಂದರೆ ಅವರು ನೋಡಿಬಿಟ್ಟು ನಾವು ಇನ್ಸ್ಪೈರ್ ಆಗಿ, ಈಗ ನಮ್ಮ ಪಕ್ಕದ ಮನೆಯವರು, ನನ್ನ ಫ್ರೆಂಡು ಬೇಕಾದವ್ರು ಮಾಡಿದಾಗ ನಾವು ಇನ್ಸ್ಪೈರ್ ಆಗಿ ಅದು ಮಾಡೋದು ಒಳ್ಳೆಯದು. ಹಾಗೆ ಟೆಕ್ನಾಲಜಿ, ಒಳ್ಳೆಯ ಫೋನಿಂದ ನೀವು ಏನೇನು ಬೇಕಾದ್ರೆ ಸಾಧಿಸ್ಬೋದು, ಏನೇನು ಬೇಕಾದ್ರೆ ಬಿಸ್ನೆಸ್ ಇಂಪ್ರೂವ್ ಮಾಡ್ಬೋದು, ಅದನ್ನು ನಾವು ಇನ್ಸ್ಪೈರ್ ಆಗೋದು, ಅದು ಸಹ ಒಳ್ಳೆಯದು. ಈಗ ಕೆಟ್ಟದೇನಪ್ಪ ಇದರಲ್ಲಿ ಅಂತ ಅಂದರೆ ಕ್ರೆಡಿಟ್ ಕಾರ್ಡ್. ಎಲ್ಲರಿಗೂ ಗೊತ್ತಿದೆ ಕ್ರೆಡಿಟ್ ಕಾರ್ಡ್ ಏನು ಅಂತ. ಈಗ ಯಾರೋ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ನಾವು ಕ್ರೆಡಿಟ್ ಕಾರ್ಡ್ ತೊಗೊಂಡು ಅದರಲ್ಲಿ 30-40 days ಪೇಮೆಂಟ್ ಮಾಡಲಿಕ್ಕೆ ಟೈಮ್ ಇರುತ್ತೆ ವಿತೌಟ್ ಎನಿ ಅಡಿಷ್ನಲ್ ಇಂಟ್ರೆಸ್ಟ್. ಬಟ್ ಅದು ಒಳ್ಳೆಯದಾ ಅದು ಕೆಟ್ಟದಾ ಅಂತ ಹೇಳಿ ನಿಮಗೆ ನಿಜವಾಗ್ಲೂ ಅದರ ನೆಸೆಸಿಟಿ ಇದೆಯಾ ಅನ್ನೋದನ್ನು ನೋಡಬೇಕಾಗತ್ತೆ. ಈ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋದ್ರಿಂದ ಒಳ್ಳೆ ಕ್ರೆಡಿಟ್ ರೇಟಿಂಗ್ ಬರುತ್ತೆ, ನಿಮಗೆ ಲೋನ್ ಬರುತ್ತೆ, ಎಲ್ಲ ಸರಿ. ಬಟ್ ನಿಮಗೆ ಆ ಲೋನ್ ಏನಕ್ಕೆ ಬೇಕು, ಕಾರ್ ತೊಗೊಳ್ಳಿಕ್ಕೆ ಬೇಕಾ, ಮನೆ ತೊಗೊಳ್ಳಿಕ್ಕೆ ಬೇಕಾ ಅನ್ನೋದು ವಿಷಯ. ಇಲ್ಲಿ ನಿಮಗೆ ಬೇಕು ಅನ್ನೋದು ಒಂದಾದರೆ ಇನ್ನೊಬ್ರು ಯಾರೋ ತೊಗೊಂಡಿದ್ದಾರೆ ಅದಕ್ಕೆ ನಾನು ತೊಗೊಳ್ಬೇಕು ಅನ್ನೋದು ಇನ್ನೊಂದು ವಿಷಯ. ಈಗ ನನ್ನ ಫ್ರೆಂಡ್ ಹರಿಣಿ ಅನ್ನೋಳು ಮೊನ್ನೆ ಒಂದು ಕ್ರೇಟಾ ಕಾರ್ ತೊಗೊಂಡು ಅದಕ್ಕೆ ಆಲ್ಮೋಸ್ಟ್ 15-16 lakhs ಹತ್ರ ಆಯಿತು. ಈಗ ಅವಳು ಸ್ವಲ್ಪ ಫೈನಾನ್ಷಿಯಲ್ ಸ್ಟ್ರಗಲ್ನ ಫೇಸ್ ಮಾಡ್ತಿದ್ದಾಳೆ. ಯಾಕೆ ಅಂತ ನಾನು ಮೊನ್ನೆ ಎಲ್ಲ ಮಾತಾಡಿ ಕೇಳಿದಾಗ ಗೊತ್ತಾಯಿತು, ಆ ಕಾರು ಅವಳು ಬರೋ ಅವ್ರು ಬರೋವಂಥ ಸ್ಯಾಲ್ರಿಯಲ್ಲಿ ಸಾಕಷ್ಟು ಭಾಗ EMIಗೆ ಹೋಗ್ತಾ ಇದೆ ಅಂಥೇಳಿ. ನಾನು ಅವಾಗ ನನಗೆ ಗೊತ್ತಾಗಲಿಲ್ಲ ಯಾಕೆ ಹಿಂಗೆ, ಯಾಕೆ ಮತ್ತು ಏನಕ್ಕೆ ತೊಗೊಂಡ್ರಿ ನೀವು ಕಾರು ಅಂತ ಹೇಳಿದಾಗ ನನಗೆ ಗೊತ್ತಾಗಿದ್ದೆ ಏನು ಅಂದರೆ ಅವಳು ಫ್ರೆಂಡ್ಸ್, ಅವಳಿಗಿರೋಂಥ ಸರ್ಕಲಲ್ಲಿ ಎಲ್ಲ ಫ್ರೆಂಡ್ಸು ಕ್ರೇಟಾ ಕಾರ್ ಇಟ್ಕೊಂಡಿದ್ದಾರೆ, ನಾನು ಅವ್ರಿಗಿಂತ ಕಡಿಮೆ ಅನಿಸ್ಬಾರ್ದು ಅಂತ ಹೇಳಿಬಿಟ್ಟು ಅವರು ಕ್ರೇಟಾ ಕಾರನ್ನೇ ಪರ್ಚೇಸ್ ಮಾಡಿದ್ದಾಳೆ. ಈಗ ನಮಗೆ ಕ್ವಶನ್ ಏನು ಅಂದರೆ ಬರೀ ಬೇರೆಯವ್ರಿಗೆ ತೋರ್ಸೋಕ್ಕೆ ಅಥವಾ ಬೇರೆಯವ್ರು ಯಾರೋ ಮಾಡ್ತಾರೆ ಅಂತ ನಾವು ಮಾಡಬೇಕಾ? ಇದು ಮಾಡೋದ್ರಿಂದ ನಮಗೆ ಬರೋವಂಥ ತೊಂದರೆಗಳೇನು? ಒಂದು, ನಿಮಗೆ ಫೈನಾನ್ಷಿಯಲ್ ಸ್ಟ್ರಗಲ್ ಆಗೇ ಆಗುತ್ತೆ. ನೆಕ್ಸ್ಟು ನಿಮಗೆ ಪ್ರತಿ ನೀವು ದುಡಿಯೋದಕ್ಕಿಂತ ಜಾಸ್ತಿ ಬರೀ ಸಾಲ ಕಟ್ಟೋದಾದರೆ ನಿಮಗೆ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ಸನ್ನು ನೀವು ಮತ್ತೆ ಇನ್ನು ಮುಂದೆ ಮಾಡ್ಕೊಳ್ಳಿಕ್ಕಾಗಲ್ಲ. ಈಗ ಇನ್ನೊಂದು ಆಪ್ಷನ್, ಅವ್ರು ಏನು ಮಾಡ್ಬೋದಿತ್ತು ಅಂದರೆ, ಒಂದು ಅವ್ರ ಬಜೆಟ್ ಫ್ರೆಂಡ್ಲಿ, ಅವ್ರಿಗಿರೋಂಥ ಬಜೆಟಲ್ಲಿ ಒಂದು 7-8 lakhs ಒಳ್ಳೆ ಕಾರ್ಗಳು ಬರುತ್ತೆ, ಅದನ್ನು ಯಾವ್ದಾದ್ರು ಅವ್ರು ಪರ್ಚೇಸ್ ಮಾಡ್ಬೋದಿತ್ತು. ಇಲ್ಲ ಅವ್ರಿಗೆ ಕ್ರೇಟಾನೇ ಬೇಕು ಅಂತ ಹೇಳಿದ್ರೆ ಈಗ ಒಳ್ಳೊಳ್ಳೆಯದೇ ಸೆಕೆಂಡ್ ಹ್ಯಾಂಡಿಗೆ ಸಿಗ್ತದೆ, ಅದನ್ನು ಸಹ ಅವರು ಟ್ರೈ ಮಾಡ್ಬೋದಿತ್ತು. ಇನ್ನೊಂದೇನು ಅಂದರೆ ಅವ್ರು ಇರೋದೇ 3 ಜನ, ಅವ್ರಿಗೆ ಆ್ಯಕ್ಚುಲಿ ಅಷ್ಟು ದೊಡ್ಡ ಕಾರ್ ಬೇಕಿಲ್ಲ, ಅದು ತೊಗೊಂಡು ಹೋಗೋದೇನು ತಿಂಗ್ಳಿಗೆ 1-2 ಸತಿ ಅಷ್ಟೇ, ಅದು ವೀಕೆಂಡಲ್ಲಿ, ಅದು ಓನ್ಲಿ ಸ್ಯಾಟರ್ಡೇಸ್. ಸಂಡೇಸು ಬ್ಯಾಂಗ್ಳೂರಲ್ಲಿ ಅವ್ರು ಕಾರ್ ತೆಗಿಲಿಕ್ಕೆ ಇಷ್ಟಪಡಲ್ಲ. ಈ ಥರ ಇದ್ದಾಗ ನಾವು ಹಾಕುವಂಥ ಇನ್ವೆಸ್ಟ್ಮೆಂಟ್ ನಿಜವಾಗ್ಲೂ ಬೇಕಾ, ವರ್ತ್ ಇದೆಯಾ ಅಂತ ನಾವು ಸಾಕಷ್ಟು ಸತಿ ಕೇಳಬೇಕಾಗುತ್ತೆ.